ದೆನ್ ಕೌ ಸ್ಲಾಟರ್ ಬಿಲ್ ಮೇಲೆ ಅದು ಆ್ಯಕ್ಟ್ ಆಯಿತು, ಪಾಸ್ ಆಗಿದೆ. ಭಾಳ ಜನ ಮಾತಾಡಿದ್ದಾರೆ. ಮಹೇಶ್ ಅವರು ಇವತ್ತು ಕೂಡ ಏನೋ ಹೇಳ್ತಾ ಇದ್ರು. ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ ಅಧ್ಯಕ್ಷರೇ, ಗೋವನ್ನು ಕೆಲವರು ಪೂಜ್ಯ ಭಾವನೆಯಿಂದ ನೋಡೋದು ತಪ್ಪೇನಲ್ಲ, ಅದು ಪಾರಂಪರಿಕವಾಗಿ ನಮಗೆ ಬಂದಿರತಕ್ಕಂಥ ಒಂದು ಅಭ್ಯಾಸ. ಆದರೆ ಯಾವ ಗೋವು ಏನು ವ್ಯತ್ಯಾಸ ಆಗಿದೆ ನಮ್ಮ ಜೀವನ ಪದ್ಧತಿ ಒಳಗೆ, ನಮ್ಮ ದೇಶೀಯ ಹಸುಗಳು ನಾವೇನು ಸಾಕ್ತಾ ಇದ್ವಿ ಅವು ಯಾವೂ 2 ಲೀಟ್ರ್ ಹಾಲು ಕೊಡ್ತಾ ಇರಲಿಲ್ಲ. ಉಳುಮೆ ಎಲ್ಲ ಕೂಡ ನಾವು ಅದು ಕೊಡ್ತಕ್ಕಂಥ ಫಲ ಕೊಡ್ತಕ್ಕಂಥ ಆ ಹೋರಿ ಏನಿರ್ತಾ ಇತ್ತು ಅದನ್ನು ಎತ್ತಾಗಿ ಮಾಡಿ ಉಳುಮೆಗೆ ಉಪಯೋಗಿಸ್ತಾ ಇದ್ವಿ. ಮನೆಗೆ ಬೇಕಾಗಿರೋದಕ್ಕೆ ಹಾಲು ಅದನ್ನು ಉಪಯೋಗಿಸ್ತಾ ಇದ್ವಿ ಅಷ್ಟೇ. ನಮ್ಮ ಕೃಷಿಗೆ ಅದು ಆಸ್ತಿಯಾಗಿತ್ತು. ಆದರೆ ಹೈನುಗಾರಿಕೆ ಒಂದು ಉದ್ಯಮವಾಗಿ ಮಾರ್ಪಾಟಾದಾಗ ಹೋಲ್ಸ್ಟಿನ್ ಫ್ರೀಸರ್ ಕ್ರಾಸ್ ಬ್ರೀಡ್ ಕೌಸನ್ನು ನೀವು ಅಲ್ಲಿಂದ ಇಲ್ಲಿಗೆ ತಗೊಂಡು ಬಂದಾಗ ಹಸು ಸಾಕಾಣಿಕೆ ವಿಚಾರದಲ್ಲಿ ನಮ್ಮ ಆಲೋಚನೆಯೇ ಕಂಪ್ಲೀಟ್ ಬದಲಾಯಿತು. 800 ರೂಪಾಯಿ 1000 ರೂಪಾಯಿವರೆಗೆ ನಮ್ಮ ಒಂದು ಹಸು ಇದ್ದದ್ದು, ನಮ್ಮ ಕ್ರಾಸ್ ಬ್ರೀಡ್ ಕೌಸ್ ಇಲ್ಲಿ ಬಂದಾಗ, ಹೋಲ್ಸ್ಟಿನ್ ಫ್ರೀಸರ್ ಕೌಸ್ ಬಂದಾಗ 10,000 ಆಯಿತು. ಈಗ ನಮ್ಮ ನಾಟಿ ದೇಸಿ ಹಸುಗಳೇ 25,000 30,000, ಅದು 60,000 70,000 ಹೋಗಿದೆ. ಈಗ ಎತ್ತು ಇಟ್ಕೊಂಡು ಹೋರಿ ಇಟ್ಕೊಂಡು ಉಳುಮೆ ಮಾಡೋರು ಎಷ್ಟು ಇದ್ದಾರೆ? ಟ್ರ್ಯಾಕ್ಟರ್ಸ್ ಇಲ್ವಾ? ಟಿಲ್ಲರ್ಸ್ ಬಂದಿಲ್ವಾ? ಮೆಕನೈಸ್ಡ್ ಅಗ್ರಿಕಲ್ಚರ್. ಈಗ ನನ್ನ ಹೋಲ್ಸ್ಟಿನ್ ಫ್ರೀಸರು ಕ್ರಾಸ್ ಬ್ರೀಡ್ ಕೌ ಹೋರಿಯನ್ನು ಕೊಟ್ಟೆ, ನಾನು ನೆಗೆದು ಬಿದ್ದು ಹೋಗ್ತೀನಲ್ಲ, ಅದನ್ನ ಇಟ್ಕೊಂಡು ಏನು ಮಾಡಲಿ ನಾನು ಹೇಳ್ರಿ? ಯಾರೂ ಯೋಚನೆ ಮಾಡೋದಿಲ್ಲ. ಅದನ್ನ ಏನು ಡೆಮಾನ್ಸ್ಟ್ರೇಷನ್ಗೆ ಸಾಕದ? ಅದನ್ನು ಅದಕ್ಕೆ ವಿಪರೀತ ಮೇವು ಬೇರೆ ಬೇಕು, ಎಲ್ಲಿಂದ ತಂದು ಹಾಕೋದು? ಖರ್ಚು ಜಾಸ್ತಿ ಬರುತ್ತೆ. ನನ್ನ ಹಸು ಸೀಮೆ ಹಸು ಅಂತ ಏನು ಕರಿತೇವೆ ಅದು ನನ್ನ ಪುಣ್ಯಕ್ಕೆ ನನ್ನ ಅದೃಷ್ಟಕ್ಕೆ ಹೆಣ್ಣು ಕರುವನ್ನು ಕೊಟ್ಟರೆ 1.5 ವರ್ಷದ ಅವಧಿ ಒಳಗಾಗಿ ಅದರ ತಾಯಿ ಮೇಲೆ ಹಾಕಿದ ಬಂಡವಾಳ ನನಗೆ ಆ ಕರುವಲ್ಲಿ ಬರುತ್ತೆ. ಹಾಲು ಕೊಡ್ತಾ ಇರ್ತಕ್ಕಂಥ ನನ್ನ ಹಸು ಗರ್ಭಕ್ಕೆ ಬಂದು ನಿಂತಾಗ ಅದಕ್ಕೆ ಸೆಮೆನ್ ಕೊಟ್ಟು ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್ ಏನು ಮಾಡ್ತೀವಿ, ರಿಪೀಟ್ ಆದರೆ ಒಂದು ಸೈಕಲ್ಲು ನಾನು ಲಾಸಿಗೆ ಬಿದ್ದುಬಿಡ್ತೇನೆ. ಅದಕ್ಕೆ ಬೂಸ ಚಕ್ಕೆ ರವೆ ಎಲ್ಲ ಕೊಡಬೇಕಲ್ಲ, ಮಿನರಲ್ ಮಿಕ್ಸ್ಚರ್ ಎಲ್ಲ ಕೊಡಬೇಕಲ್ಲ. ಅದು ನನಗೆ 10 ಲೀಟ್ರು 15 ಲೀಟ್ರು 20 ಲೀಟ್ರು 25 ಲೀಟ್ರು ಹಾಲು ಕೊಡೋಂಥ ಹಸುಗಳು ಇದ್ದಾವೆ. ದಟ್ ಹ್ಯಾಸ್ ಬಿಕಮ್ ಎ ಕಮರ್ಷಿಯಲ್ ಆ್ಯಕ್ಟಿವಿಟಿ. ಸೊ ನಂದು ಸಿಂಪಲ್ ಕ್ವೆಶ್ಚನ್, ಕ್ರಾಸ್ ಬ್ರೀಡ್ ಕೌಸಲ್ಲಿ ಹೋರಿ ಬಿಟ್ಟು ಹುಟ್ಟಿದಾಗ ನಾನು ಅದನ್ನು ಸಾಕ್ಕೋಬೇಕಾ? ಸಾಕಿದ್ರೆ ಖರ್ಚಾರಪ್ಪ ಕೊಡ್ತೀರಿ? ನಿಮ್ಮ ಪೂಜೆ ಮಾಡ್ಕೊಳ್ಳಿ, ನಂದೇನು ಆಕ್ಷೇಪಣೆ ಇಲ್ಲ. ನೀವು ಪೂಜೆ ಮಾಡೋಕ್ಕೆ ನಾನೇನು ಅಡ್ಡ ಬರ್ತಾ ಇಲ್ಲ, ತಗೊಳ್ಳಿ. ನೀವು ಸರ್ಕಾರದಿಂದ ನಾವು ಫ್ರೀಯಾಗೇ ಕೊಡ್ತೀವಿ, ದುಡ್ಡು ಬೇಡ ನಮಗೆ, ತಗೊಂಡು ನೀವು ಇಟ್ಕೊಳ್ಳಿ, ಅದನ್ನೇನು ವಧೆ ಮಾಡೋದು ಬೇಕಾಗಿಲ್ಲ. ಆದರೆ ಇದನ್ನು ಚರ್ಚೆಯ ವಿಷಯ ಮಾಡ್ತಕ್ಕಂಥದ್ದು ಸಾಧುವಲ್ಲ, ಹಸುವಿನ ರಾಜಕಾರಣ ಮಾಡೋಣ. ಹಸುವಿನ ರಾಜಕಾರಣದ ಅಗತ್ಯ ಇಲ್ಲ. ಇದು ಕೆಲವರ ಆಹಾರ ಪದ್ಧತಿ. ಯಾರು ಊರಲ್ಲಿ ದನಕರು ಸತ್ತೋದ್ರೆ ಎತ್ತವರು ರಾಮಭಟ್ರು ಬರ್ತಾರ, ವೆಂಕಟರಾಯರು ಬರ್ತಾರ, ಶ್ರೀಪಾದ ಅಯ್ಯಂಗಾರ್ ಬರ್ತಾರ? ಅವನೇ ಬರಬೇಕು. ಯಾರು ಯಾರನ್ನು ಊರು ಹೊರಗಿಟ್ಟಿದ್ದೀವಿ, ಹೊಲಗೇರಿಯಲ್ಲಿ ಇಟ್ಟಿದ್ದೀವಿ, ಅವನೇ ಬರಬೇಕು. ಏನಪ್ಪ ಮಹೇಶ್ ಹೌದಾ? ಪೂಜೆ ಮಾಡೋಕ್ಕೆ ನೀವು, ಸತ್ತೋದ್ರೆ ಹೆತ್ತ ತಗೊಂಡೋಗಿ ಹೊರಕ್ಕೆ ನಾವು. ಇದೆಂಥ ಪದ್ಧತಿ? ಯೋಚನೆ ಮಾಡಿ. ಪಾಯ್ಕಾನೆ ಊಟ ಮಾಡಿದ್ರೆ ತಾನೇ ಪಾಯ್ಕಾನೆ ಆಗೋದು ಕಾರ್ಜೋಳ್ರೆ? ನೀವು ಊಟ ಮಾಡೋದು
ನಾನು ಪೈಕಾನೆ ಇತ್ತು. ಯಾವ ಊರಲ್ಲಾದರೂ ಮಲ ಹೊರೋದನ್ನು ದಲಿತರು ಬಿಟ್ಟು ಬೇರೆಯವ್ರು ಮಾಡ್ತಾರ? ಗ್ರಹಚಾರಕ್ಕೆ ಐತಿಹಾಸಿಕವಾಗಿ ಇದು ಅವರ ಆಹಾರ ಪದ್ಧತಿನೂ ಆಗಿದೆ. ಅದಕ್ಕೆ ನಾನು ಹೇಳ್ತಕ್ಕಂಥದ್ದು, ಪೂಜೆಗೆ ನಾವು ಅಡ್ಡ ಬರೋದಿಲ್ಲ. ಯೋಗ್ಯವಾಗಿರ್ತಕ್ಕಂಥ ಬೆಲೆ ಬಾಳ್ತಕ್ಕಂಥ ರೈತನಿಗೆ ಉಪಯುಕ್ತವಾಗಿರ್ತಕ್ಕಂಥ ಹಸುವನ್ನು ಅಥವಾ ಎಮ್ಮೆಯನ್ನು ಒದಿಸೋದು ಬೇಡ. ಯಾವುದು ನಮಗೆ ಆರ್ಥಿಕವಾಗಿ ಹೊರೆ ಆಗುತ್ತೆ, ಅನುಪಯುಕ್ತವಾಗಿರುತ್ತೆ, ಅಂಥದ್ರ ವಿಚಾರದಲ್ಲಿ ನೀವು ಸ್ಪಷ್ಟತೆ ಇಟ್ಕೊಳ್ಬೇಕು.